ಸ್ಥಳ ಎಲ್ಲರೂ ಆಗಿರೋ ಇಲ್ಲಿ ಇಲ್ಲಿಯವ್ರಿಗೆ ಅವ್ರ ಲೈಫ್ ಸ್ಟೈಲ್ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ನಮಗೆ ಕಷ್ಟ. Hello friends, I hope you are all doing good. The reason why I am doing this video is I just wanted to share a funny moment which had happened today with me. So actually 12 o'clock 12:30ಗೆ ಹತ್ರ ಒಂದು 20 ಕಿಲೋಮೀಟರು ನಮ್ಮ ಹೋಮ್ ಸ್ಟೇ ಓನರು ಆಚೆ ಹೋಗಬೇಕಾಗಿತ್ತು ಅವ್ರ ಪರ್ಸ್ನಲ್ ವರ್ಕ್ಗೆ ಅಂತ. ಬೈಕಲ್ಲಿ ಈಗ ಸಂಡೇ ಆಗಿರೋದ್ರೆ ಬೈಕಲ್ಲಿ ನಾನು ಅವ್ರ ಜೊತೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೆ. ದ ಮೂಮೆಂಟ್ 12:30 ಆಗಿತ್ತು ಟೈಮಲ್ಲಿ. ಅವಾಗ ರೇಂಜ್ ಸ್ಟಾರ್ಟ್ ಆಯಿತು. ಸೊ ಬೈಕಲ್ಲಿ ಹೋದರೆ ಕಷ್ಟ ಅಂತ ವಿ ಥಾಟ್ ಆಫ್ ವಿ ಡಿಸೈಡೆಡ್ ಟು ಗೋ ಬೈ ಕಾರ್. ಸೊ ನನಗೆ ಮುಂಚೆನೇ ಹೇಳಿದ್ರು ಅವರು ಹೋಗೋದಿದೆ ಅಂತ 12 ಗಂಟೆಗೆ ಅಂತ. ಸೊ ಅದಕ್ಕೆ ಅಂತ ಮಾಡಿದ್ದೆ, ವಿಡಿಯೋಗೋಸ್ಕರ ಕ್ಯಾಮ್ರಾ ತೊಗೊಂಡು ಹೋದ್ರಾಯ್ತು ಅಂತ ಡಿಸೈಡ್ ಮಾಡಿದ್ದೆ. ಐ ಥಾಟ್ ಲೈಕ್ ಲೆಟ್ಸ್ ಟೇಕ್ ಸಮ್ ಫೋಟೋಸ್ ಆರ್ ವಿಡಿಯೋಸ್ ಅಂತ. ಸರಿ 12 ಗಂಟೆ ಆಯಿತು. ಅವ್ರಿಗೆ ಕಾಲ್ ಮಾಡಿದ್ರು, ಕ್ಯಾಮ್ರಾ ತೊಗೊಂಡು ಹೊರಟ್ಬಿಟ್ಟೆ. ಆಮೇಲೆ ಗೇಟ್ ಪಾಸ್ ಮಾಡಾದ್ಮೇಲೆ ಹತ್ರ ಒಂದು 5 ಮಿನಿಟ್ಸ್ ಜರ್ನಿ ಆಗಿತ್ತು ಅನಿಸುತ್ತೆ. ಸೊ ಅದಾದಮೇಲೆ ಸ್ವಲ್ಪ ರೇಂಜ್ ಸ್ಟಾರ್ಟ್ ಆಯಿತು ಮತ್ತು ವ್ಯೂ ಚೆನ್ನಾಗಿತ್ತು, ಸುತ್ತಲೂ ಟ್ರೀಸು ಆ ಥರ. ಸೊ ರೋಡು ಅದೆಲ್ಲ ಸಖತ್ತಾಗಿತ್ತು ವ್ಯೂ. ಅದಕ್ಕೋಸ್ಕರ ಓಕೆ ಲೆಟ್ಸ್ ಸ್ಟಾರ್ಟ್ ರೆಕಾರ್ಡಿಂಗ್ ದಿ ಸೀನ್ ಅಂತೇಳಿ ಸೊ ಐ ಸ್ಟಾರ್ಟೆಡ್ ಟು ಓಪನ್ ಮೈ ಕ್ಯಾಮ್ರಾ. ಆಫ್ಟರ್ ಓಪನಿಂಗ್ ಮೈ ಕ್ಯಾಮ್ರಾ, ಆಫ್ಟರ್ ಸ್ವಿಚಿಂಗ್ ಆನ್ ಮೈ ಕ್ಯಾಮ್ರಾ, ಐ ರಿಯಲೈಸ್ ದ್ಯಾಟ್ I forgot to take memory card along with it. It was very disappointing moment for me. So the only reason ಅವ್ರ ಜೊತೆ ಹೋಗಕ್ಕೆ ಹೋಗ್ಕೊಂಡಿದ್ದು ನನಗೆ ವಿಡಿಯೋ ಮಾಡ್ಲಿಕ್ಕೆ ಒಂದು ಚಾನ್ಸ್ ಸಿಗುತ್ತಲ್ಲ ಅಂತ. ಬಟ್ ಮೆಮರಿ ಕಾರ್ಡ್ ಮರ್ತು ಹೋಗಿರೋದ್ರಿಂದ ಐ ವಾಸ್ ನಾಟ್ ಏಬಲ್ ಟು ಡೂ ಎನಿ ರೆಕಾರ್ಡಿಂಗ್. ಸೊ ಇಟ್ಸ್ ವೆರಿ ಡಿಸಪಾಯಿಂಟಿಂಗ್ ಮೂಮೆಂಟ್ ಫಾರ್ ಮೀ. ನೀವು ಮತ್ತು ಮಧ್ಯೆಲ್ಲ ವಾಪಸ್ ಆಗಿ ಬರ್ತೀರಾ. ಸೊ ವಿ ಕಂಟಿನ್ಯೂಡ್ ಅವರ್ ಜರ್ನಿ. ಹೋದ್ವಿ ಹತ್ರ 20 ಕಿಲೋಮೀಟರ್ ಆದಮೇಲೆ ಅವ್ರದ್ದು ಕೆಲಸ ಆಯಿತು. ಸೊ ಅದನ್ನು ಮುಗಿಸ್ಕೊಂಡ್ರು. ವಾಪಸ್ ಬರಬೇಕಾದ್ರೆ ಮತ್ತೆ ಹೆವಿ ರೇಂಜ್ ಸ್ಟಾರ್ಟ್ ಆಯಿತು. ಟು ಫ್ರ್ಯಾಂಕ್ ಇಟ್ ಇಸ್ ಟು ಹೆವಿ. ಆವಾಗ ಅನ್ನಿಸ್ತು ಓಕೆ ಐ ಥಿಂಕ್ ಈ ಮೂಮೆಂಟ್ ಮಿಸ್ ಮಾಡ್ಕೊಬಾರ್ದು, ಹೇಗಾದ್ರೆ ರೆಕಾರ್ಡ್ ಮಾಡಬೇಕು ಅಂತೇಳಿ. ಸೊ ಐ ಥಾಟ್ ಆಫ್ ರೆಕಾರ್ಡಿಂಗ್ ಬೈ ಮೊಬೈಲ್. ಅದಕ್ಕೆ ಅಂತ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಬಂದಿದ್ದೀನಿ ನಾವು ಸೀನ್ಸ್ನ. ಮೊಬೈಲ್ ಕ್ಯಾಮ್ರಾ ಆಗಿರೋದ್ರಿಂದ ಫುಟೇಜ್ ತುಂಬ ಶೇಕಿ ಆಗಿದೆ. I don't think so you will like it, but still I wanted to share that content with you all. Please do watch it. You all have a fun. Bye bye. ಮಳೆ ಇಲ್ಲಿಯವ್ರಿಗೆ ಅವ್ರ ಲೈಫ್ ಸ್ಟೈಲ್ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ನಮಗೆ ಕಷ್ಟ. ಇಲ್ಲಿಯವ್ರಿಗೆ ಏನು ಪ್ರಾಬ್ಲಮ್? ಅದು ನಾನು ಮಾಡಿದ್ರೆ ನೋಡಿದೆ. ಅದು ಹೆಂಗೆ ಬಂತು ನಿಮಗೆ? ನಮ್ಮ ಬೆಟ್ಟಿದ. ಓಹ್ ಓಕೆ ಓಕೆ. ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ ನಿಮ್ದು. ಇಲ್ಲ ಆ್ಯಕ್ಚುಲಿ ಲಾಸ್ಟಿಗೆ ವಿಡಿಯೋಸ್ ಹಾಕಿದ್ದೀನಿ ಸರ್. ಅದು ಅದೇ ನೋಡಿದೆ. ಹಾಂ ನೋಡಬೇಕಾಯ್ತು.
ಫಸ್ಟ್ ಸುಮ್ಮನೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಮಾತಾಡಿ ಆಮೇಲೆ ಈಗೆಲ್ಲ ತೊಗೊಂಡಿದ್ದು ವಿಡಿಯೋಸ್ ಹಾಕಿದ್ದಾರೆ. ಚೆನ್ನಾಗಿದೆ. ಇವಾಗ ಕಳ್ಸಿದ್ರ ಅವ್ರು ತಮ್ಮ ಕಳಿಸಿದ. ಹಾಂ ಹಾಂ ದಾಂಡೇಲಿ ಈ ಕಡೆ ಹಿಂಗೆ ಬೇಕು. ಸಸಲಿಂಗ, ದಾಂಡೇಲಿ, ಯಲ್ಲಾಪುರ. ಓಕೆ. ಒಂದರು ಈಗ ದಾಂಡೇಲಿ ಹೋಗ್ಬೇಕಂದ್ರೆ ನಾವು ಯಲ್ಲಾಪುರ ಹೋಗ್ಬೇಕಾ? ಯಾವ್ದು? ಯಲ್ಲಾಪುರದಿಂದ 40 ಕಿಲೋಮೀಟರ್. ಓಕೆ. ಮತ್ತೆ ಸಸಲಿಂಗ ಹಾಂ ಭಾರಿ ಇದೆ ಲಿಂಗ. ನೋಡಿದ್ದೀನಿ ಅಲ್ಲಿ ಯೂಟ್ಯೂಬಲ್ಲಿ ಹಾಕಿದ್ದಾರೆ. ಅದು ಹೆಂಗೆ ಅದು ನ್ಯಾಚುರಲ್ ಆಗಿ ಇರೋದು ಬೆಳೆದಿರೋದ ಅಥವಾ ಯಾರಾದರೂ ಪ್ರತಿಷ್ಠಾಪನೆ ಇಲ್ಲ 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 ಇರೋದೇ ಅದು. ಹಳೆ ಕಾಲದೇ ಅದು, ಪುರಾತನದ್ದು. ಓಕೆ. ಎಲ್ಲ ಇರೋದೇ. ಸೊ ಎಷ್ಟೇ ಮಳೆ ಬಂದ್ರು ಎಷ್ಟೇ ನೀರು ಬಂದ್ರು ಅವು ಕಿತ್ಕೊಂಡು ಹೋಗಲ್ಲ ಅಲ್ಲ ಸರ್? ಏನೂ ಆಗುದಿಲ್ಲ. ಅದೇ ನೀರಲ್ಲೇ ಅಲ್ಲೇ ಉಳಿತದೆ. ಇರೋ ಕಲ್ಲಲ್ಲೇ ಕೆತ್ತಿದಾರ ಅವರು. ಹೌದೌದು, ಹಳೆಯ ಪುರಾತನದ್ದು. ಅಂದ್ರೆ ಈ ಬೇರೆ ಕಡೆ ಇದು ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಲ್ಲ, ಅಲ್ಲಿರೋ ಕಲ್ಲಲ್ಲೇ ಕೆತ್ತಿರೋದು. ಇಲ್ಲ, ಅಲ್ಲಿ ಇರೋ ಕಲ್ಲಿಂದಾನೇ ಕೆತ್ತಿದ್ದು. ಕೋಂಡಿ ಮೂರ್ತಿ ಒಂದೆರಡಿಲ್ಲ, ಸಾವಿರಾರು ಮೂರ್ತಿ, ಸಹಸ್ರಲಿಂಗ. ಅಂದ್ರೇನೆ ಅದು ಎಷ್ಟೋ ಮಳೆ ಬಂದ್ರು ಅದೇನೋ ಆಗಲ್ಲ. ಇವಾಗ ನಾವೇನಾದ್ರೂ ಹೋಗಿ ಆರ್ಟಿಫಿಷಿಯಲ್ ಆಗಿ ರೆಡಿ ಮಾಡಿ ಇಟ್ಟಿದ್ವಿ ಅಂದ್ರೆ ಅದು ಹೋಗ್ತಿತ್ತು ನೀರಿಗೆ. ಅದು ಅಲ್ಲೇ ಇಟ್ಟು ಕೆತ್ತಿದ್ದದು ಬಸವಣ್ಣ ಲಿಂಗ, ಈಶ್ವರಲಿಂಗ. ಭಾರಿ ವಿಚಿತ್ರವೇ ಭಗವಂತಂದು ಇದು ಅಲ್ಲ, ಪುರಾತನ ಕಾಲದ್ದು. ಅದು ಒಂದೊಂದು ಲಿಂಗ ಇದೆ. ನೀವು ಇಲ್ಲಿ ಉಮ್ಮಚ್ಕೆ ಹತ್ರ ಒಳಗೊಂದಿದೆ ರಾಮಲಿಂಗೇಶ್ವರ ದೇವಸ್ಥಾನ, ಈಶ್ವರ ದೇವಸ್ಥಾನ, ಪುರಾತನದ್ದು. ಅದು ನೋಡಿದ್ರು ನೀವ್ ಏನಂತೀರ, ಹೈಟ್ ಸಿಕ್ಕಾಬಿಟ್ಟೆ ಇದೆ. ನೀರ್ ಹೆಂಗ್ ಬರ್ತದೆ ಹಿಂದೆ, ಎಲ್ಲಿ ಈಶ್ವರಲಿಂಗ ಇರುತ್ತೆ ಅಲ್ಲಿ ನೀರಿದೆ ಅಂತಲ್ಲ. ಅದೊಂದು ವಿಚಿತ್ರ. ಹಳ್ಳ, ಕೆರೆ. ಅಲ್ಲಿ ಹೆವಿ ಮಳೆ ಇತ್ತು. ಅಲ್ಲಿ ಹೆವಿ ಮಳೆ. ಇಲ್ಲೂ ಸ್ವಲ್ಪ ಬೀಳ್ತಾ ಇದೆ. ಇದು ಹೋಗಿ ಇಲ್ಲಿ ಲ್ಯಾಂಡ್ ರೇಟು ಹೆವಿ ಕಾಸ್ಟ್ಲಿ ಅಲ್ಲ ಸರ್? ಹೌದು. ಎಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ಸಿಗಲ್ಲ ಇಲ್ಲಿ. ಹೆಂಗಂದ್ರೆ ಲ್ಯಾಂಡ್ ಇರೋನೇ ಬೆಲೆ ಬಾಳ್ತಾನೆ ಇಲ್ಲಿ. ಹೌದು. ದುಡ್ಡು ಎಷ್ಟೇ ಇದ್ರೂ ಉಪಯೋಗ ಇಲ್ಲ. ಕರೆಕ್ಟ್ ಹೇಳಿದ್ರು. ಈಗ ಅದೇ ನೋಡಿ, ನೀವು ಈಗ ಹೋಮ್ ಸ್ಟೇ ಇರೋ ಜಾಗನೇ ತಗೊಳ್ಳಿ, ಅದನ್ನ ನೀವು ಎಷ್ಟೋ ಕೋಟಿಗೆ ಮಾರಿದ್ರು ಅದೇ ದುಡ್ಡು ಒಂದು ಲಿಮಿಟ್ ಅಂತ ಆಗ್ಬಿಡುತ್ತೆ. ಆದ್ರೆ ಅದು ಇವಾಗ ನೀನು ಅಸೆಟ್ ಅದು ನಿಮಗೆ ಇವಾಗ ಅದೇ ಒಂಥರ ಒಳ್ಳೆ ಬಿಸ್ನೆಸ್. ಅದು ಗ್ರೋ ಆಗ್ತಾನೆ ಹೋಗ್ತದೆ ಹೊರತು ಯಾವತ್ತೂ ಕಡಿಮೆ ಆಗಲ್ಲ. ನಮ್ ತಂದೆ ತಗೊಂಡಿದ್ದು ಅವಾಗೆಲ್ಲ ಲ್ಯಾಂಡಿಗೆ ಬೆಲೆ ಇಲ್ಲ ಅಲ್ರಿ. ಹಿಂದೆ ಒಳ್ಳೆ ಆಸ್ತಿ ಮಾಡಿ. ಅದೇ 70-80 ವರ್ಷ. ಇವಾಗೆಲ್ಲ ಆಗಲ್ಲ ಸರ್. ಇವಾಗ ಆಗಲ್ಲ ಬಿಡ್ರಿ. ಇವಾಗ ಹೆಂಗಂದ್ರೆ ನಾವು ಇದು ಹಿಂಗ್ ಸ್ಟೇಟ್ ಅಲ್ಲ, ಬಂದಂಗೆ ಇದು ಸೋಂದಾ ಮಠ, ವಜ್ರಾಜ್ ಮಠ, ಜೈನ್ ಮಠ. ನಾವು ತಿನ್ನಕ್ಕೆ ಉಣ್ಣಕ್ಕೆ ಅಷ್ಟೇ ಕರೆಕ್ಟ್. ಹಬ್ಬ ಅಂದ್ರೆ ಮಕ್ಕಳನ್ನ ಎಜುಕೇಶನ್ ಮಾಡ್ಬೋದು ಅಷ್ಟೇ. ಹಸುಗಳ ಹೈಟ್ ಒಂದ್ ಸ್ವಲ್ಪ ಕಮ್ಮಿನಾ ಇಲ್ಲಿ? ಹೌದು, ಗೆಡ್ಡೆ ತಳಿ. ಓಕೆ ಓಕೆ ಓಕೆ. ನೋಡಿ ಹೆಂಗಿದೆ ಎಲ್ಲ ಕಂಟ್ರಿ. ಎಲ್ಲ ಹೋಗ್ತಾ ಇದಾವೆ ಅವ್ರ ಪಡಿಗೆ. ಅಲ್ಲಿ ಒಳ್ಳೆ ತಂಪಾಯ್ತು ಮಳೆಯಲ್ಲಿ. 24/7 ಯಾವಾಗ್ಲೂ ಮಳೆಲೇ ಇರ್ತಾವ. ಹೌದು, ಹೆಂಗ ಇಲ್ಲಿ ಮನುಷ್ಯರು ಅಡ್ಜಸ್ಟ್ ಆಗೋದಿದಾರೋ ಹಂಗೆ ಆಗಿದೆ.
ರೋಡ್ ಕರೋ ಬರುತ್ತಲ್ಲ ನಾವು ಜಾಸ್ತಿ ಗೇರ್ ಚೇಂಜ್ ಮಾಡ್ತೀವಿ, ಅದಕ್ಕೆಲ್ಲ ಒಂದ್ ಸ್ವಲ್ಪ ಮೈಲೇಜ್ ಕಡಿಮೆ ಬರುತ್ತೆ. ಅಷ್ಟೇ 18.6 ಇತ್ತು, 18.5 ಬಂತು. ಅಲ್ಲ ಟಾಪ್ ರೋಡ್ ಇದ್ರೆ 19 ಮೇಲೆ ಹೋಗುತ್ತೆ. ನಾವೆಲ್ಲ ನಮ್ ಕಾರಿಂದ ನೋಡಿದೀವಿ. ನಮ್ ಊರ್ ಬಿಡ್ಬೇಕಾದ್ರೆ ನನ್ಗೆ ಎಷ್ಟು ಇತ್ತು ಗೊತ್ತಾ ಸರ್, ಕ್ಲಸ್ಟರ್ ಅಲ್ಲಿ 12 ಪಾಯಿಂಟ್ ಸಮಥಿಂಗ್ ಇತ್ತು. ನಾ ಅನ್ಕೊಂಡೆ ನಂದು ಆಕ್ಚುಲಿ ಹೆಂಗಂದ್ರೆ ಇದು ಮೈಲೇಜ್ ಚೆಕ್ ಮಾಡಕ್ಕಾಗತ್ತೆ, ಪ್ಲಸ್ ಏನಂದ್ರೆ ಲಾಂಗ್ ಅಂದ್ರೆ ನಾ ಜಾಸ್ತಿ ದೂರ ಹೋಗಿರ್ಲಿಲ್ಲ, ವಿತಿನ್ ಸಿಟಿಯಲ್ಲಿ ಅಡ್ಡಾಡಿದ್ನಲ್ಲ. ಸೊ ಅದು ಕರೆಕ್ಟ್ ಆಗಿ ಕೊಡಕ್ಕಂತೂ ಅದಕ್ಕೊಂದು ಚಾನ್ಸ್ ಸಿಕ್ಕಿರ್ಲಿಲ್ಲ. ಇಂಥ ಟಾಪ್ ರೋಡ್ ಮೇಲೆ ಹೊಡೆದ್ ನೋಡ್ಬೇಕು. ನನ್ಗೆ 18 ನಾನು ಸರ್ಪ್ರೈಸ್ ಇವಾಗ ನಾನು ಕ್ಲಸ್ಟರ್ ಓಪನ್ ಮಾಡಿ ನೋಡಿದ್ಮೇಲೆ ಅದೇ 19 ಮೇಲೆ ಇದೆ ಇದು ಗಾಡಿ. ನನ್ಗೆ ಎಷ್ಟು ಗೊತ್ತಾ ಸರ್, ಎಷ್ಟು ಅಂದ್ರೆ ನನ್ಗೆ 16 ಏನೋ ಕೊಟ್ಟಿತ್ತು ನೋಡಿ. ಅದಕ್ಕಿಂತ ಮುಂಚೆ ನನ್ ಅದು ಆದ್ಮೇಲೆ ಅದನ್ನ ಅದೇ ಮ್ಯಾಕ್ಸಿಮಮ್, ಅದು ಆದ್ಮೇಲೆ ನಾನು ಮೈಲೇಜ್ ನೋಡಿರ್ಲಿಲ್ಲ ಅಲ್ಲ. ಟಾಪ್ ಹೋದ್ರು ರೋಡ್ ಎಲ್ಲ ಚೆನ್ನಾಗಿದ್ರೆ ಒಳ್ಳೆ ಮೈಲೇಜ್ ಕೊಡುತ್ತೆ ಗಾಡಿ, ಯಾವ ಗಾಡಿ ಇದ್ರು ಅಷ್ಟೇ. ಅಂದ್ರೆ ಇದರಲ್ಲಿ ನಾನು ಇಂಟರ್ನೆಟ್ ಅಲ್ಲಿ ನೋಡಿದ್ನಲ್ಲ, ಸೊ ಮೈಲೇಜ್ ಎಲ್ಲರೂ ಅಷ್ಟೊಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿರ್ಲಿಲ್ಲ ಅಲ್ಲ, ಮೈಲೇಜ್ ಕಮ್ಮಿ ಅಂತ ಹೇಳಿ. ಆದ್ರೆ ಇವತ್ತು ನೋಡಿ ನನ್ಗೂ ಓಕೆ, ಇದು ಆರಾಮ್. ಇವಾಗ ಏನ್ ಮಾರುತಿ ಸುಜುಕಿ ಕೊಡ್ತಾ ಆ ರೇಂಜಿಗೆ ಬಂದ ಮೈಲೇಜ್ ಕೊಡುತ್ತೆ ಇದು. ಟರ್ಬರ್ ನಮ್ಮ ತಂಗಿ ಮನೆಯಲ್ಲೂ ಇದೆ, ಟಾಪ್ ಮಾಡೆಲ್. ಟಾಪ್ ಹೋದ್ರೆ ರೋಡ್ ಚೆನ್ನಾಗಿದ್ರೆ ಇಲ್ಲಿ ಬರ್ತದೆ. ಇಲ್ಲೂ ಚೆನ್ನಾಗಿ ಮಳೆ ಆಗಿದೆ ನೋಡಿ, ಮಸ್ತ್. ನೀರ್ ನೋಡಿ ಸರ್, ಆಗ್ಲೇ ಇರ್ಲಿಲ್ಲ ಇಲ್ಲಿ ಸ್ವಲ್ಪ ಜಾಸ್ತಿ ಬಂದಿದೆ, ಮಳೆ ಬಿದ್ದಾಗ ಜಾಸ್ತಿ ಬರ್ತದೆ. ಹೌದೌದು. ಇವಾಗ ಏನ್ ಬಿಡಿ ಸರ್, ಇಲ್ಲಿ ಒಂದ್ 10 ನಿಮಿಷ ಮಳೆ ಸಾಕು, ಫುಲ್ ತುಂಬೋಗ್ಬಿಡುತ್ತೆ. ಇಲ್ಲಿ ನೀರ್ ಹಿಂಗೋಕ್ ಚಾನ್ಸೇ ಇಲ್ಲ, ಯಾಕಂದ್ರೆ ಪ್ರತಿದಿನ